ಹಾಯ್ ಫ್ರೆಂಡ್ಸ್, ಒಣಕೆಮ್ಮಿನ ಸಮಸ್ಯೆಗೆ ಇವತ್ತು ನಾನು ಒಳ್ಳೆ ಮನೆಮದ್ದು ಮಾಡಿ ತೋರಿಸ್ತೇನೆ. ಈ ಸಮಸ್ಯೆ ಹೆಚ್ಚಾಗಿ ಬರುವಂಥದ್ದು ರಾತ್ರಿ ಟೈಮಲ್ಲಿ. ನಾವು ನಿದ್ದೆ ಮಾಡಿರ್ತೇವೆ, ತುಂಬ ಒಣಕೆಮ್ಮು ಬಂದಾಗ ನಿದ್ದೆ ಎಲ್ಲ ಹಾಳಾಗ್ತದೆ, ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಮನೆಯಲ್ಲೇ ಸಿಂಪಲ್ ಆದ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಒಣಕೆಮ್ಮಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ನೋಡಿ, ನನ್ನ ಕೈಯಲ್ಲಿ ವೀಳ್ಯದೆಲೆ ಇದೆ. ಈ ವೀಳ್ಯದೆಲೆಯನ್ನು ಉಪಯೋಗಿಸಿಕೊಂಡು ಮನೆಮದ್ದು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ. ನಮ್ಮ ಕರಾವಳಿ ಮಿರರ್ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್. ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ಮನೆಮದ್ದು ಅಂತ ಹೇಳಿದರೆ ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಮದ್ದು. ನೋಡಿ, ಇಲ್ಲಿ ನಾನಿಲ್ಲಿ ಉಪಯೋಗಿಸಿದಂಥದ್ದೊಂದು ಖಾಲಿ 4 ಪದಾರ್ಥಗಳು. ಒಂದು ವೀಳ್ಯದೆಲೆ, ಹಾಗೆಯೇ ತುಳಸಿ, ಸಾಂಬಾರು ಈರುಳ್ಳಿ. ನೋಡಿ, ಚಿಕ್ಕ ಚಿಕ್ಕ ನಮ್ಮ ಈರುಳ್ಳಿ ಬರ್ತದೆ ಸಾಂಬಾರಿಗೆ ಯೂಸ್ ಮಾಡುವಂಥದ್ದು. ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಬೆಲ್ಲ, ಹಾಗೆ ಒಂದು 4 ಕರಿಮೆಣಸು. ನೋಡಿ, ನಾನಿಲ್ಲಿ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಒರೆಸಿ, ಹುಳಪಟ್ಟೆಲ್ಲ ನೋಡಬೇಕು. ಹಾಗೆ ಒರೆಸಿ ಇದರ ಕಡೆ ಮತ್ತು ಕೊಡಿ ಎರಡೂ ಕಡೆ ತೆಗೆದುಕೊಂಡು ಉಪಯೋಗಿಸುವಂಥದ್ದು. ಹಾಗೆಯೇ ನಾವಿಲ್ಲಿ ತುಳಸಿಯನ್ನು ಕೂಡ ತಗೊಂಡಿದ್ದೇವೆ. ತುಳಸಿ ಕೂಡ ಹುಳಪಟ್ಟೆಲ್ಲ ನೋಡಿ ಒರೆಸಿಡಬೇಕು. ನಾವು ಯಾವಾಗಲೂ ಮನೆಮದ್ದು ಮಾಡಬೇಕಾದ್ರೆ ಈ ಥರ ಚೆನ್ನಾಗಿ ಹುಳಪಟ್ಟೆಲ್ಲ ನೋಡಿಯೇ ಉಪಯೋಗಿಸಬೇಕು. ಇಲ್ಲದಿದ್ದರೆ ಅದರಿಂದೆಲ್ಲ ಅಲರ್ಜಿ ಆಗುವಂತಹ ಸಮಸ್ಯೆ ಎಲ್ಲ ಇರ್ತದೆ. ವೀಳ್ಯದೆಲೆಗೆ ಮೊದಲಿಗೆ ತುಳಸಿಯನ್ನು ಹಾಕಿಕೊಳ್ಳುವ, ಅದರ ಜೊತೆಗೆ ಬೆಲ್ಲ, ಹಾಗೆ ನಾನಿಲ್ಲಿ ಒಂದು 4 ಕರಿಮೆಣಸನ್ನು ಹಾಕಿಕೊಳ್ತೇನೆ. ನಮ್ಮ ಒಣಕೆಮ್ಮಿನ ಸಮಸ್ಯೆಗೆ ರಾಮಬಾಣ ಥರ ಕೆಲಸ ಮಾಡ್ತದೆ. ಹಾಗೆ ನೀರುಳ್ಳಿ. ಇಷ್ಟು ಪದಾರ್ಥಗಳನ್ನು ಹಾಕಿ ಇದನ್ನು ಹಾಗೆ ಮುಚ್ಚಬೇಕು. 4 ಕಡೆಯಲ್ಲಿ ಲಾಕ್ ಮಾಡಬೇಕು. ಇದರ ಮೇಲೆ ಇನ್ನೊಂದು ವೀಳ್ಯದೆಲೆಯನ್ನು ಕವರ್ ಮಾಡುವ. ಇದನ್ನು ಕೂಡ ಹಾಗೆಯೇ ಕಡೆ ಮತ್ತು ಕೊಡಿ ಎಲ್ಲ ತೆಗೆದು ಇದರ ಮೇಲೆ ಮುಚ್ಚಿಡುವ. ಈ ಥರ ಲಾಕ್ ಮಾಡಿಕೊಂಡು ನಾವು ಬಾಯಲ್ಲಿಟ್ಟು ಅದನ್ನು ಚೆನ್ನಾಗಿ ಜಗಿಬೇಕು. ಜಗಿದಾಗ ರಸ ಬರ್ತದೆ. ಆ ರಸವನ್ನು ನಾವು ಸೇವಿಸೋದ್ರಿಂದ ಒಣಕೆಮ್ಮಿನ ಸಮಸ್ಯೆ ನಿವಾರಣೆ ಆಗ್ತದೆ. ನಾವಿಲ್ಲಿ ಉಪಯೋಗಿಸಿದಂತಹ ಪದಾರ್ಥ ಯಾವುದಂತ ಹೇಳಿದರೆ ನೀರುಳ್ಳಿ, ಬೆಲ್ಲ, ಕರಿಮೆಣಸು, ಹಾಗೆ ವೀಳ್ಯದೆಲೆ. ಈ 4 ಪದಾರ್ಥಗಳು ಕೂಡ ಒಣಕೆಮ್ಮಿಗೆ ಒಳ್ಳೆ ಮನೆಮದ್ದು, ರಾಮಬಾಣ ಥರ ಕೆಲಸ ಮಾಡ್ತದೆ. ಹೀಗೆ ಒಣಕೆಮ್ಮಿನ ಸಮಸ್ಯೆ ಇರೋರು ಪ್ರತಿ ದಿವಸ 3 ಹೊತ್ತು ಈ ಥರ ಮಾಡಿ ಸೇವಿಸೋದ್ರಿಂದ ಆ ರಸ ನಮ್ಮ ಬಾಡಿಗೆ ಬೀಳೋದ್ರಿಂದ ಒಣಕೆಮ್ಮು ಬೇಗ ನಿವಾರಣೆ ಆಗ್ತದೆ. ಈ ಒಣಕೆಮ್ಮಿನ ಸಮಸ್ಯೆ ಅಂತ ಹೇಳಿದರೆ ತುಂಬಾ ಕಿರಿಕಿರಿ ಅಂತ ಕೂಡ ಹೇಳ್ಬೋದು. ಈ ರಾತ್ರಿ ಟೈಮಲ್ಲಿ ಹೆಚ್ಚಾಗಿ ಬರ್ತದೆ. ಈ ಒಣಕೆಮ್ಮು ಬರುವಂಥದ್ದು ನಮ್ಮ ದೇಹದಲ್ಲಿ ನೀರಿನಂಶ ಕಮ್ಮಿ ಆದಾಗ ಕೂಡ ಬರ್ತದೆ. ಅಂದರೆ ಕೆಲವೊಂದು ಸಲ ಕೆಲವರು ಮಲಗಬೇಕಾದ್ರೆ ಬಾಯಿಯೆಲ್ಲ ಓಪನ್ ಮಾಡಿ ಮಲಗ್ತಾರೆ. ಹಾಗೆ ಮಲಗಿದಾಗ ಗಾಳಿಯೆಲ್ಲ ಹೋಗಿ ಹೋಗಿ ಗಂಟಲಿನ ಜಾಗದಲ್ಲಿ ಫುಲ್ಲು ಡ್ರೈ ಆಗ್ತದೆ. ಹಾಗೆ ಡ್ರೈ ಆದಾಗ ನಮಗೆ ಒಣಕೆಮ್ಮು ಸಹಜವಾಗಿ ಬರ್ತದೆ. ಹಾಗೆ ಬಂದಾಗ ನಿಮಗೆ ಮನೆಯಲ್ಲೇ ಇದೆಲ್ಲ ನಾನು ಇಲ್ಲಿ ಉಪಯೋಗಿಸುವಂಥದ್ದು ಎಲ್ಲ ಮನೆಯಲ್ಲೇ ಇರುವಂತಹ ಸಿಂಪಲ್ ಆದ ಪದಾರ್ಥಗಳು, ಬೇಗ ಮಾಡ್ಬೋದು. ಈ ಮನೆಮದ್ದು ಈ ಚಿಕ್ಕವರಿಂದ ಹಿಡಿದು ದೊಡ್ಡವರು, ಏಜ್ ಆದವ್ರ ತನಕ ಕೂಡ ಮಾಡ್ಕೋಬೋದು. 5 ವರ್ಷದಿಂದ ಹಿಡಿದು 60 ವರ್ಷದವರ ತನಕ ಈ ಮನೆಮದ್ದನ್ನು ಯೂಸ್ ಮಾಡ್ಬೋದು. ಈ ಮನೆಮದ್ದಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಒಣಕೆಮ್ಮಿನ ಸಮಸ್ಯೆಗೆ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ಮನೆಮದ್ದು ಮಾಡ್ಬೋದು ಅಂತ ಹೇಳಿ ತಟ್ಟನೆ ಮಾಡಿ ಮುಗಿಸ್ಬೋದು. ನೀವು ಕೂಡ ಈ ಥರ ಸಮಸ್ಯೆ ಆದಾಗ ಈ ಸಿಂಪಲ್ ಆದ ಮನೆಮದ್ದನ್ನು ಟ್ರೈ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಹೆಚ್ಚು ಶೇರ್ ಮಾಡಿ. ಹೀಗೆ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ತಾ ಇರಿ. ಥ್ಯಾಂಕ್ ಯು.